ಒಂಬತ್ತು ಜನ ಪ್ಲೇಯರ್ಸ್ ನನಗೆ ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ 26th ನಂದು ಇದೇ ಜಾಗದಲ್ಲಿ ಲಕ್ಕಿ ಡ್ರಾ ನಡೆಯುತ್ತೆ. ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು, ನಮ್ಮದು KCCಯಲ್ಲಿ ಐ ಡೋಂಟ್ ಥಿಂಕ್ ಇಷ್ಟು ಕ್ಲಾರಿಟಿ ಒಟ್ಟಿಗೆ ಯಾವ ಟೂರ್ನಮೆಂಟು ಇಲ್ಲ. ಅಂದರೆ ನಿಮ್ಮ ಕಣ್ಮುಂದೆನೇ ಎಲ್ಲ ನಡೆಯುತ್ತೆ, ಲಕ್ಕಿ ಡ್ರಾ ಆಗುತ್ತೆ, ಟೀಮ್ ಸ್ಪ್ಲಿಟ್ ಆಗುತ್ತೆ, ಮ್ಯಾಚ್ ಫಿಕ್ಸ್ಚರ್ಸ್ ಆಗುತ್ತೆ. ಸೊ ಅದೇ ಪ್ರಕಾರ ಅವತ್ತು 26ನೇ ತಾರೀಕು ನಿಮ್ಮ 6 ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ನಿಮ್ಮ ಮುಂದೆ ಒಂದು ವಿಡಿಯೋ ಮೂಲಕನೋ ಅಟ್ಲೀಸ್ಟ್ ಇಲ್ಲ ಫಿಸಿಕಲಿನೋ ದೇ ವಿಲ್ ಆಲ್ ಬಿ ದೇರ್. ಅವತ್ತು ನಾನು ನಿಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಅವತ್ತು ಹೇಳ್ತೀನಿ ನಾನು. ಬಟ್ ಎಲ್ಲಕ್ಕೆ ನಿಮಗೆ ಬಹಳ ಖುಷಿ ಕೂಡ ಹೆಸರೇ ಕ್ಯಾಪ್ಟನ್ಸ್ ಹಾಗೆ ಬರೋಲ್ಲ ಸರ್. ಕ್ಯಾಪ್ಟನ್ ಹೇಗಾಗ್ತಾರೆ ಈ ಟೀಮಿಗೆ ಅಂದರೆ, ನಿಮಗೆ ನಾವು ಲಕ್ಕಿ ಡ್ರಾ ಆದಮೇಲೆ ಆ್ಯಂಡ್ ಸೆಲೆಬ್ರಿಟಿ ಫೇಸಸ್ ಅಂತ ನೀವೇನು ಹೇಳ್ಕೋತೀರಿ, ಒಂದು ನಾನಿರ್ಬೋದು, ಗಣೇಶ್ ಅವ್ರು ಇರ್ಬೋದು, ನಾವು ಕ್ಯಾಪ್ಟನ್ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆ ಟೀಮ್ ಸೆಲೆಕ್ಟ್ ಆದಮೇಲೆ ಇಲ್ಲಿ ಕೂತಿರೋ ಮೆಂಟರ್ಸ್ಗೆ ನಾವು ಟೀಮ್ ಫಿಕ್ಸರ್ಸ್ ಆಗಬೇಕಾದ್ರೆ ಅವರಿಗೆ ಆ ಟೈಮಲ್ಲಿ ಅವ್ರ ಟೀಮ್ನ ಯಾರು ಲೀಡ್ ಮಾಡೋದಂತ ಇಡೀ ಟೀಮ್ ಒಟ್ಟಿಗೆ ಡಿಸ್ಕಸ್ ಮಾಡಿಬಿಟ್ಟು ಅವರೇ ಹೇಳ್ತಾರೆ. ಅವಾಗ ನಾವು ಟೀಮ್ನ ಅನೌನ್ಸ್ಮೆಂಟ್ ಕ್ಯಾಪ್ಟನ್ನ ಅನೌನ್ಸ್ ಮಾಡ್ತೀವಿ. ಇಟ್ ಕ್ಯಾನ್ ಬಿ ಎನಿ ಆಫ್ ಯುವರ್ ಪ್ಲೇಯರ್ಸ್ ಆಲ್ಸೋ. ಅಂದರೆ ನೀವೆಲ್ಲರೂ ಒಪ್ಪಂದಕ್ಕೆ ಬಂದಮೇಲೆ ಬರುವಂಥ ಕ್ಯಾಪ್ಟನ್, ಇದು ಏನಂತಾರೆ ಬಲವಂತದಾದಂಥ ಫೋರ್ಸ್ಡ್ ಕ್ಯಾಪ್ಟನ್ ಇಲ್ಲ ಇಲ್ಲಿ. ನೀವೆಲ್ಲ ಒಂದು 16 ಜನ ಒಂದು ಟೇಬಲಿಗೆ ಸೇರಿ ನಿಮ್ಮ ಟೀಮ್ ಫಾರ್ಮ್ ಆದಮೇಲೆ ಯು ವಿಲ್ ಡಿಸೈಡ್ ಯುವರ್ ಕ್ಯಾಪ್ಟನ್.